ಡಿಕೆಡಿ ಸ್ಟೇಜ್ ಮೇಲೆ ಶಿವರಾಜ್ ಕುಮಾರ್ ಅವರು ಮಗು ಜೊತೆ ನೆಲದ ಮೇಲೆ ಮಲಗಿದ್ರು ಅಂಡ್ ಆ ಒಂದು ವಿಡಿಯೋನ ಮಾಡಿದವರು ಗೀತಾ ಮೇಡಮ್ ಅವರು. ಶಿವರಾಜ್ ಕುಮಾರ್ ಅವರ ಅಭಿನಯಕ್ಕೆ, ಅವರ ವ್ಯಕ್ತಿತ್ವಕ್ಕೆ ಇಡೀ ಕರ್ನಾಟಕವೇ ಫಿದಾ ಆಗಿದೆ. ದೊಡ್ಡ ಮನೆ ಮಗನಾದ್ರೂ ಕೂಡ ಒಂಚೂರು ಹಮ್ಮಿಲ್ಲದ ವ್ಯಕ್ತಿ. ಅವರನ್ನ ವೈಯಕ್ತಿಕವಾಗಿ ಬಲ್ಲವರಿಗೆ ಗೊತ್ತು ಅವರ ಜೀವನ ಎಷ್ಟು ಸರಳವಾಗಿರುತ್ತೆ. ಪ್ರತಿಭೆ ಇದ್ದವರಿಗೆ ಸದಾ ಸಪೋರ್ಟ್ ಮಾಡ್ತಾರೆ. ಅಂದ್ರೆ ಯುವ ಪ್ರತಿಭೆಗಳನ್ನ ಬೆಳೆಸುವುದರಲ್ಲಿ ಒಂದ್ ಹೆಜ್ಜೆ ಮುಂದೆ ಇರ್ತಾರೆ. ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ವೈರಲ್ ಆಗ್ತಿದೆ. ಅದೇನಂದ್ರೆ ಸ್ಟೇಜ್ ಮೇಲೆ ಒಂದು ಮಗು ಜೊತೆಗೆ ನೆಲದ ಮೇಲೆ ಮಲಗಿರುವಂತಹ ವಿಡಿಯೋ. ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಶೋ ಅಲ್ಲಿ ಶಿವರಾಜ್ ಕುಮಾರ್ ಜಡ್ಜ್ ಆಗಿದ್ದಾರೆ ಅಂಡ್ ಶೋಗೆ ಬರುವಂತಹ ಜೋಡಿಗಳ ಜೊತೆಗೆ ಮನೋರಂಜನೆಯಾಗಿ ಖುಷಿಯಾಗಿ ಸಮಯವನ್ನ ಕಳೀತಾ ಇದ್ದಾರೆ. ಈ ವೇಳೆಯಲ್ಲಿ ಮಗು ಒಂದು ಶಿವರಾಜ್ ಕುಮಾರ್ ಅವ್ರ ಜೊತೆಗೆ ಆಟ ಆಡುತ್ತಾ ಅಲ್ಲೇ ಮಲಗ್ ಬಿಡುತ್ತೆ ಅಂಡ್ ಅದನ್ನ ನೋಡಿ ಶಿವರಾಜ್ ಕುಮಾರ್ ಅವರು ಕೂಡ ಆ ಮಗುವಿನ ಪಕ್ಕದಲ್ಲೇ ನೆಲದ ಮೇಲೆ ಮಲಗ್ತಾರೆ. ಆದ್ಮೇಲೆ ಆ ಕಡೆ ಈ ಕಡೆ ಹೊರಳಾಡಿ ಮಗುವನ್ನ ಮುದ್ದಾಡುವಂತಹ ಕ್ಷಣ ತುಂಬಾ ವಿಶೇಷವಾದಂತಹ ಕ್ಷಣ ಆಗಿದೆ ಅಂಡ್ ಅದನ್ನ ಗೀತಾ ಮೇಡಮ್ ಅವರು ಮೊಬೈಲ್ ಅಲ್ಲಿ ಸೆರೆ ಹಿಡಿದಿದ್ದಾರೆ. ಬಿಗ್ ಬಾಸ್ ಸೀಸನ್ 12ರ ವಿನ್ನರ್ ಗಿಲ್ಲಿ ಅವರಿಗೆ ನಮ್ಮ ರಾಜ್ಯದ ಸಿಎಂ ಅವರು ಭೇಟಿಯಾಗಿ ಶಬ್ಬಾಸ್ ಅಂತ ಶುಭ ಹಾರೈಕೆಯನ್ನ ತಿಳಿಸಿದ್ದಾರೆ. ಗಿಲ್ಲಿ ನಟ ಬಿಗ್ ಬಾಸ್ ಸೀಸನ್ 12ರಲ್ಲಿ ಹೈಯೆಸ್ಟ್ ವೋಟ್ ಗಳನ್ನ ಪಡೆದು ವಿನ್ನರ್ ಆಗಿರುವಂತಹ ಸ್ಪರ್ಧಿ ಅಂಡ್ ವಿನ್ನರ್ ಆಗಿರೋದಕ್ಕೆ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಅವರು ಅವರಿಗೆ ಶುಭಾಶಯನ ಕೋರಿದ್ರು. ಆದ್ಮೇಲೆ ಗಿಲ್ಲಿ ಬಗ್ಗೆ ಅಧಿಕಾರಿಗಳು ಪರಿಚಯ ಮಾಡ್ತಿರ್ಬೇಕಾದ್ರೆ ಸಿಎಂ ಅವರು ಹೇಳಿದ್ರು, ಇವನ್ ಬಗ್ಗೆ ಗೊತ್ತೇ ಇದೆ ಕಣಯ್ಯ, ಪಾಪ್ಯುಲರ್ ಆಗಿರುವಂತಹ ವ್ಯಕ್ತಿ, ಬಿಗ್ ಬಾಸ್ ವಿನ್ನರ್ ಕೂಡ. ಸೊ ಈ ತರ ಅವ್ರನ್ನ ಭೇಟಿಯಾಗಿ ಮಾತನಾಡಿಸಿದ್ದಾರೆ ಅಂಡ್ ಇವಾಗ ಇದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಗಿಲ್ಲಿಯ ಗತ್ತು ಸಿಎಂ ಗೊತ್ತು ಅಂತ ಒಂದು ಟ್ರೆಂಡ್ ಅನ್ನು ಶುರು ಮಾಡಿದೆ. ಇವತ್ತಿನ ಟಾಪ್ 3 ವಿಚಾರ ಏನಂದ್ರೆ, ಪ್ರಜ್ವಲ್ ದೇವರಾಜ್ ಅವರ ಕರಾವಳಿ ಸಿನಿಮಾದ ಒಂದು ಹಾಡು ಬಿಡುಗಡೆ ಆಗಿದೆ. ಮುದ್ದು ಗುಮ್ಮ ನೀನೇನಾ ಅಂತ ಸಾಂಗಿನ ಟೈಟಲ್. ರಾಜ್ ಬಿ ಶೆಟ್ಟಿ ಅವರು ಮತ್ತೆ ಪ್ರಜ್ವಲ್ ದೇವರಾಜ್ ಅವರು ನಟನೆಯಲ್ಲಿ ಮೂಡಿ ಬಂದಿರುವಂತಹ ಚಿತ್ರ ಇದಾಗಿದೆ. ಸದ್ಯ ಸ್ಯಾಂಡಲ್ವುಡ್ ಅಲ್ಲಿ ಇದರದ್ದೇ ಹವಾ. ಸಿದ್ ಶ್ರೀರಾಮ್ ಅವರು ಹಾಡಿರುವಂತಹ ಈ ಹಾಡು ಸದ್ಯ ಕನ್ನಡ ಚಿತ್ರರಂಗದಲ್ಲಿ ಹಿಟ್ ಆಗಿರುವಂತಹ ಸಾಂಗ್ ಲಿಸ್ಟ್ ಅಲ್ಲಿ ಕೂಡ ಸೇರುವ ನಿರೀಕ್ಷೆ ಇದೆ. ಸೊ ಹೆಂಗ ಅನಿಸ್ತು ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ರೋತ್ಸಾಹಿಸಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಟೇಕ್ ಕೇರ್, ಬಾಯ್ ಬಾಯ್.